ಹಾಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆ ಮಾಡಿಕೊಂಡು ಕೂಟವನ್ನ ಆರಂಭ ಮಾಡಿಕೊಳ್ಳೋಣ. ನಮ್ಮನ್ನು ಹೆಚ್ಚಾಗಿ ಪ್ರೀತಿ ಮಾಡುವಂತಹ ಪರಲೋಕದಲ್ಲಿರುವ ನಮ್ಮ ಸ್ವರ್ಗೀಯ ತಂದೆಯಾಗಿರುವಂತಹ ದೇವರೇ, ನಿನ್ನ ಪರಿಶುದ್ಧ ಪಾದಗಳಿಗೆ ವಂದನೆಗಳು ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಕರ್ತನೆ ದೇವಾ, ನೀನು ಒಳ್ಳೆಯವನು, ನೀತಿವಂತನು, ಪರಿಶುದ್ಧನು ಸ್ವಾಮಿ, ಸರ್ವೋಪಕಾರಿಯಾಗಿರುವಂತಹ ದೊಡ್ಡ ದೇವರು ಸ್ವಾಮಿ. ಸ್ತೋತ್ರ. ಭೂಮಿ ಆಕಾಶಗಳನ್ನು ಕರ್ತನೆ ಉಂಟು ಮಾಡಿದಂತ ನಮ್ಮ ನಿರ್ಮಾಣಿಕನು ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ಕರ್ತನೆ ದೇವಾ. ಸರ್ವ ಸೃಷ್ಟಿಗೆ ಸ್ವಾಮಿ ಆಧಾರ ಭೂತನಾಗಿರುವಂತ ದೇವನೇ, ನಿನಗೆ ಸ್ತೋತ್ರ ಕರ್ತನೆ ದೇವಾ. ಈ ಸಾಯಂಕಾಲ ಸಮಯದಲ್ಲಿ ಸ್ವಾಮಿ ನಾವು ಉಳಿದಿರುವುದು ನಿನ್ನ ಕರುಣೆಗೆ, ನಿನ್ನ ಕೃಪಾ, ನಿನ್ನ ಪ್ರೀತಿ, ನಿನ್ನ ದಯೆಗಳಿಗೋಸ್ಕರ ನಾವು ನಿನ್ನನ್ನು ವಂದಿಸ್ತೇವೆಯಾ ಕರ್ತನೆ. ನಮ್ಮ ಎಲ್ಲ ಪಾಪದಿಂದ ಕರ್ತನೆ ಅಪರಾಧಗಳಿಂದ ಸತ್ತಂತವರಾಗಿದ್ದಂತ ನಮ್ಮನ್ನು ಸ್ವಾಮಿ ಕ್ರಿಸ್ತ ಯೇಸುವಿನಲ್ಲಿ ಕರ್ತನೆ ನೀನು ಬದುಕಿಸಿದಂತ ದೇವರಾಗಿದೆಯಪ್ಪ, ಅದಕ್ಕಾಗಿ ಸ್ತೋತ್ರ. ಈ ಲೋಕದಲ್ಲಿ ಕರ್ತನೆ ಕತ್ತಲೆಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಸ್ವಾಮಿ. ಈ ಲೋಕ ಪಾಪದಲ್ಲಿ ನಾವು ಕರ್ತನೆ ಇದ್ದೇವಪ್ಪ. ನೀನು ಕರ್ತನೆ ನಮ್ಮ ಜೀವಿತದಲ್ಲಿ ಬೆಳಕಾಗಿ ಬಂದಿ ಕತ್ತಲೆಯನ್ನು ಪರಿಹಾರ ಮಾಡಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ಕೀರ್ತನೆ 119, 105 ಪ್ರಕಾರ ಸ್ವಾಮಿ, ನಿನ್ನ ವಾಕ್ಯವು ನನ್ನ ಕಾಲಿಗೆ ದೀಪವು, ನನ್ನ ದಾರಿಗೆ ಬೆಳಕು ಎಂಬುದಾಗಿ ಹೇಳಿದ್ಯಾ. ನಾವು ಹೋಗುವಂತಹ ಮಾರ್ಗಗಳಲ್ಲಿ ಸ್ವಾಮಿ ನೀ ನಮಗೆ ಕರ್ತನೆ ದೀಪವಾಗಿದ್ದು ಕರ್ತನೆ ಬೆಳಕಾಗಿದ್ದು ನಮ್ಮನ್ನು ನಡೆಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನಮ್ಮ ಆಲೋಚನೆಗಳನ್ನು ದೂರದಿಂದಲೇ ಬಲ್ಲಾತನಾಗಿರುವ ಆತನೇ ನಿಮಗೆ ಸ್ತೋತ್ರ. 139ನೇ ಕೀರ್ತನೆಯಲ್ಲಿ ಸ್ವಾಮಿ, ನನ್ನನ್ನು ಪರೀಕ್ಷಿಸಿ ಸಂಪೂರ್ಣವಾಗಿ ತಿಳಿಕೊಂಡಿದ್ದೆ ಎಂಬುದಾಗಿ ಕರ್ತನೆ ವಾಕ್ಯದಲ್ಲಿ ನೋಡುವಾಗ ಸ್ವಾಮಿ, ದೂರದಿಂದಲೇ ನಮ್ಮ ಆಲೋಚನೆಗಳನ್ನು ಬಲ್ಲಾತ ದೇವರು ಸ್ವಾಮಿ. ಸ್ತೋತ್ರ. ನಾವು ಕೂತುಕೊಳ್ಳುವುದು, ಹೇಳುವುದು ಎಲ್ಲವೂ ಸ್ವಾಮಿ ನನಗೆ ಗೊತ್ತದೆ ಕರ್ತನೆ, ಅದಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ. ನಮ್ಮನ್ನು ಸೃಷ್ಟಿ ಮಾಡಿದಂತಹ ನಿರ್ಮಾಣಿಕನನ್ನ ಈ ರಾತ್ರಿ ಈ ಸಾಯಂಕಾಲ ಸಮಯದಲ್ಲಿ ನಿನ್ನನ್ನು ಆರಾಧಿಸ್ತೇವೆ. ಸ್ತುತಿಗಳ ಮಧ್ಯದಲ್ಲೇ ನಿವಾಸ ಮಾಡುವಂತ ದೇವರು ಸ್ವಾಮಿ, ರಾಜಾದಿರಾಜನು, ದೇವಾದಿ ದೇವನು ಸ್ವಾಮಿ. ಕರ್ತನೆ ನಿನ್ನನ್ನು ಕೊಂಡಾಡುತ್ತೇವಯ್ಯ, ನಿನ್ನನ್ನು ಸ್ತುತಿಸ್ತೇವೆ ಸ್ವಾಮಿ. ಅಪ್ಪ, ದಾವಿದನು ತನ್ನ ಜೀವಿತ ಕಾಲದಲ್ಲಿ ಕೀರ್ತನೆ 103 ಆ ಒಂದು ವಚನದಲ್ಲಿ ನೋಡುವಾಗ 1, 2, 3, 4 ವಚನಗಳನ್ನು ನೋಡುವಾಗ, ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಸರ್ವ ಇಂದ್ರಿಯಗಳೇ ಆತನ ಪವಿತ್ರ ನಾಮವನ್ನು ಕೀರ್ತಿಸು. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡ.